ಬೇಟೆಗಾರನಿಗೆ ಆಟ ಗೊತ್ತ. ಬೇಟೆಗಾರನಿಗೆ ಬೇಟೆ ಗೊತ್ತ. ಅವುಗಳನ್ನು ಎಲ್ಲ ಮುಚ್ಚಲು ಹಿಡಿದುಕೊಳ್ಳದೆ ಈ ನಾಗೇಂದ್ರ ರಾಯನಿಗೆ ಗೊತ್ತ. ಈ ನಾಡಿಗೆ ನಾನೇ ಕಾಳಿಂಗ ಸರ್ಪ ಎಂದು ಒಟ್ಟಾದಂತ ಮೆರ್ತಿರ ಕಾಳಿಂಗರಾವ. ನಿನ್ನ ಆತ್ಮೀಯ ಬಲಗೈ ಬಂಟನಂತೆ ನಟಿಸಿ ನಿನ್ನ ಸರ್ವ ಆಸ್ತಿಯನ್ನು ಮತ್ತಷ್ಟು ವಿಸ್ತಾರವಾಗಿ ಬೆಳೆಸಿ ಆ ಸಿರಿ ಸಂಪತ್ತಿನ ರಾಜನಾಗಿ ಮೆರೆಯುವುದೇ ಈ ನಾಗರಾಜನ ಗುರು. ತುಂಬಿದ ವಯಸ್ಸಿಗೆ ಬಂದ ನಿನ್ನ ಮುತ್ತಿನ ತಂಗಿ ಕಲ್ಪನಾ ನಿನ್ನ ಮನದಾಳದಲ್ಲಿ ನನ್ನ ಪ್ರತಿಬಿಂಬದ ಚಿತ್ತಾರವನ್ನ ಬಿಡಿಸಿ ನಿನ್ನ ಕನಸಿನ ರಾಜನಾಗಿ ಮೆರೆಯುವುದೇ ಈ ನಾಗರಾಜನ ಗುರು. ನಿನ್ನ ಮನೆಗೆ ಬಂದಾಗ ನಿನ್ನ ಹತ್ತಿರದಿಂದ ನೋಡಿದಾಗ ನನ್ನ ಮೈಮನ ರೋಮಾಂಚನದಿಂದ ಸ್ವರ್ಗದ ಬಾಗಿಲನ್ನೇ ತಟ್ಟಿದಂತಾಯ್ತು. ನಿನಗಾಗಿ ಬರುವೆ ಕಲ್ಪನಾ, ನಿನ್ನ ಹೃದಯದ ರಾಜನಾಗೆ. ಅಂದು ಬಾಕ್ಸಿನಲ್ಲಿ ಗೆದ್ದ ಆ ವೀರಭದ್ರ ಅವನ ನೋಡ್ತಾ ಇದ್ರೆ ನನ್ನ ಮನಸ್ಸಿನಲ್ಲಿ ನೂರೆಂಟು ಕಲ್ಪನೆ. ನಾನು ಗೆಲ್ಬೇಕು, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾನಲ್ಲ, ಅವನಿಗೆ ಅವನೇ ಸಾಕು. ಹೇಗಾದ್ರೂ ಮಾಡಿ ನನ್ನ ಮನಸ್ಸಿನಲ್ಲಿರೋ ಭಾವನೆ ಅವನ ಹತ್ರ ಹೇಳ್ಕೊಳ್ಬೇಕು. ಓಹೋ, ಭದ್ರ ಈತ ಕಡೆನೇ ಬರ್ತಿದ್ದಾನೆ. ಬರ್ಲಿ ಬರ್ಲಿ, ನಿಂತ್ಕೊಳ್ಳಿ ಭದ್ರ. ಯಾರು ನೀವು? ಅದನ್ನ ಆಮೇಲೆ ಹೇಳ್ತೀನಿ. ಅವತ್ತು ನಮ್ಮ ಕಾಲೇಜ್ ಫಂಕ್ಷನ್ ನಲ್ಲಿ ನೀವು ಬಾಕ್ಸಿಂಗ್ ನಲ್ಲಿ ಗೆದ್ರಲ್ಲ, ಅದಕ್ಕೆ ನಿಮಗೆ ಅಭಿನಂದನೆಗಳು. ಮೊದಲು ಯಾರಂತ ಹೇಳಿ. ಇದೇ ಊರಿನ ಕಾಳಿಂಗರಾವನ ತಂಗಿ ನಾನು. ಈಗಲಾದ್ರೂ ಗೊತ್ತಾಯ್ತಾ? ಓಹೋ, ಆ ಕಾಳಿಂಗರಾವನ ತಂಗಿ ನೀನು? ನಿನ್ನ ಮಾವನಿಗೆ ಅಭಿನಂದನೆ ಹೇಳಬೇಕಂದ್ರೆ ನೀನು ನನಗೆ ಅಭಿನಂದನೆ ಹೇಳುತ್ತಿರುವೆಯಲ್ಲ, ಅದು ನನಗೆ ಆಶ್ಚರ್ಯವಾಗುತ್ತಿದೆ. ಭದ್ರ, ಆಶ್ಚರ್ಯ ಆಗುವಂತದ್ದು ಏನಿದೆ ಹೇಳಿ? ಮನಸ್ಸಿನಲ್ಲಿ ಇದ್ದಿದ್ದು ನಾನು ನೇರವಾಗಿ ಹೇಳಿದೆ. ನಾನು ನಿಮ್ಮನ್ನ ಮನಸಾರ ಪ್ರೀತಿಸ್ತಾ ಇರುವೆ. ಸಾಕು ಮಾಡು ಕಲ್ಪನೆ ನಿನ್ನ ಕಪಟ ನಾಟಕವನ್ನು. ನಿನ್ನ ನಾಟಕಕ್ಕೆ ನಾನು ಪಾತ್ರಧಾರಿ ಆಗಲಾರೆ. ಅದಕ್ಕೆ ಅಂತ ದಾರಿ ಕಾಯ್ತಾ ನಿಂತಿರೋರಲ್ಲ, ಅವರನ್ನು ಕಾಣು.
ಭದ್ರ, ನಾನೇನಂತ ಹೇಳ್ಬೇಕು ನೋಡಿ, ನಾಟಕ ಮಾಡೋ ಅವಶ್ಯಕತೆ ನನಗೂ ಕೂಡ ಇಲ್ಲ. ನೀನಾಡುವ ಮಾತುಗಳು ನಿನ್ನ ಮಾತುಗಳು ಅಥವಾ ನಿಮ್ಮ ಅಣ್ಣ ಕಾಳಿಂಗ ರಾವಣ ಮಾತುಗಳು. ನೋಡಿ ಕಲ್ಪನವರೇ, ನಾವು ಬಡವರು, ನೀವು ಶ್ರೀಮಂತರು. ಬಡವರ ಸಮಾಧಿ ಮೇಲೆ ಅರಮನೆ ಕಟ್ಟಿ ಮೆರೆತ್ರ ನಿಮ್ಮ ಅಣ್ಣ ನಿನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾನೆ ಎಂದು ತಿಳಿದರೆ ಅದು ನಿನ್ನ ಭ್ರಮೆ. ನೋಡಿ ಕಲ್ಪನವರೇ, ಆಕಾಶ ಭೂಮಿ ಎಂದಾದರೂ ಒಂದಾಗಲು ಸಾಧ್ಯವೇ? ಇದೊಂದು ಕಲಿಯುಗದ ಚದುರಂಗದಾಟ. ಆ ಶಕುನಿಯ ಕೈಗೊಂಬೆಯಾಗಿ ಆಟವಾಡಿದಾಗ ಬರೆಯೋದನ ಅಂತೆ. ನಾನಾಗಲಾರೆ ಕಲ್ಪನಾ, ನಾನಾಗಲಾರೆ. ನೋಡಿ ಭದ್ರ, ಒಂದೇ ಮಾತಿನಲ್ಲಿ ಕಡ್ಡಿ ಮುರಿದ ಹಾಗೆ ಮಾತನಾಡಬೇಡಿ. ಸ್ವಲ್ಪ ವಿಚಾರಿಸಿ ನೋಡಿ, ನಾನಿನ್ ಬರ್ತೀನಿ. ಥ್ಯಾಂಕ್ಸ್, ಹೋಗ್ಬಹುದು. ಇದೇನಿದು, ನಾನಾಗಿ ಪ್ರೀತಿಸ್ತೀನಿ ಅಂತ ಹೇಳಿದ್ರು ಈ ಭದ್ರ ಕೂಡ ನನ್ನ ಪ್ರೀತಿನೇ ಒಪ್ಕೊಳ್ಳಿಲ್ಲ. ಅಂದ ಮೇಲೆ ಅವನ ಮೇಲಿರೋ ಪ್ರೀತಿ ನನಗಿನ್ನೂ ಹೆಚ್ಚಾಯ್ತು. ಭದ್ರ, ಐ ಲವ್ ಯು ಭದ್ರ, ಐ ಲವ್ ಯು. ಶಬ್ಬಾಷ್ ಕಲ್ಪನಾ, ಶಬ್ಬಾಷ್. ಮೆಚ್ಚಿದ ನಿನ್ನ ಧೈರ್ಯಕ್ಕೆ ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡೆ ಪಕ್ಕದ ಮನೆ ತುಪ್ಪ ಕೆಲೆದಂತಾಯ್ತು. ಈ ನಿನ್ನ ಮಾತು ನಾಡಿಗೆ ಶ್ರೀಮಂತ ಕಾಳಿಂಗರಾವನ ತಂಗಿ ಆ ಬಡ ಬಿಕಾರಿ ಭದ್ರನ ಮೇಲೆ ಪ್ರೀತಿನ. ಆಹಾ, ಮೆಚ್ಚಲೇಬೇಕು ನಿನ್ನ. ಯಾರ ಮೆಚ್ಚಲಿ ಬೇಡಲಿ,
ಯಾರ ಅಭಿಪ್ರಾಯ ಕೂಡ ನನಗ್ ಬೇಕಾಗಿಲ್ಲ. ನನ್ನ ವೈಯಕ್ತಿಕ ವಿಚಾರದಲ್ಲಿ ಭಾಗವಹಿಸ್ತಾ ಇದ್ದಿಲ್ಲ. ಯಾರು ನೀನು? ನಾನು ಯಾರು? ನಾನು ಯಾರು ಎಂಬುದು ನಿನಗೆ ಗೊತ್ತಿಲ್ಲವೇ ಕಲ್ಪನಾ? ನಿನ್ನ ಸೋದರತ್ತೆಯ ಮಗ, ನಿನ್ನ ಮದುವೆ ಮಾಡಿಕೊಳ್ಳಲು ಬಂದ ನಿನ್ನ ಮಾವ, ಅರ್ಥಾತ್ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟೆ ನಿನ್ನ ಗಂಡನಾಗಲು ಬಂದವನು ನಾನು. ಓಹೋ, ಆ ಆಸೆ ಬೇರೆ ಇದೆಯಾ ನಿನಗೆ? ನಿನ್ನಂತ ಮೂರ್ಖನನ್ನು ಕಟ್ಕೊಳ್ಳುವ ಹೆಣ್ಣು ನಾನಲ್ಲ. ನನಗೆ ಮನೆಗೆ ಹೋಗ್ಬೇಕು. ನಾನೇನು ಬರ್ತೀನಿ. ಗುಡ್ ಬೈ. ನಿಲ್ಲ ಕಲ್ಪನಾ, ನಿಲ್ಲ. ನನ್ನನ್ನು ತಿರಸ್ಕಾರ ಮಾಡಿ ನೀನು ಬದುಕುವುದಾದ್ರೆ ಮುಂದಿನ ಪರಿಣಾಮ ನೆಟ್ಟಗಿರೋದಿಲ್ಲ. ಇದೇ ವಿಷಯನ ನಿಮ್ಮ ಅಣ್ಣನ ಮುಂದೆ ಹೇಳಿದ್ರೆ ಏನಾಗಬಹುದು ಗೊತ್ತಾ? ನಾನೇನೋ ತಮಾಷೆ ಮಾಡಿದೆ, ಅದನ್ನೇ ಸೀರಿಯಸ್ ಆಗಿ ತಿಳಿದುಕೊಳ್ತಿದ್ದೀರಲ್ಲ. ನೀವೆಲ್ಲಿ ಆ ಬದ್ರೇನೆ ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ರಿ ಅಂತ ನಾನು ನಿಮ್ಮನ್ನ ಟೇಸ್ಟ್ ಮಾಡ್ತಾ ಇದ್ದೆ. ತಮಾಷೆಯ ಕಲ್ಪನಾ? ಹೌದು ಮತ್ತೆ. ಹಾಗಾದರೆ ನಿನ್ನ ಇಂಪಾದನೆಯಿಂದ ನನ್ನ ಮನ ತನಿಸುವ ಕಲ್ಪನಾ. ಓಯ್, ಹರಿಯ ಮುದ್ದಿನ ಮಧುರ ಮದ್ದಿನ ನೀಡು ಚುಂಬನ. ಬಂಧನ ಹುಡುಕಾರೋಹಣ ಕೂಡಿದ ಬಂಧನ. ಹರಿಯಬೇಕು ಉದಿಯಬೇಕು ಹರಿಯಬೇಕು ಉದಿಯಬೇಕು ಸ್ವರ್ಗಾರೋಹಣ ಕೂಡಿದ ಬಂಧನ ಕೂಡಿದ ಬಂಧನ ಲಾ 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 ಲಾ. ವಿಕ್ರಮ್, ನಾನಿನ್ ಬರ್ಲಾ? ಬಾಯ್. ಹೋಗು ಕಲ್ಪನಾ, ಹೋಗು. ನನ್ನ ಪ್ರೀತಿಯ ಬಲೆಯಲ್ಲಿ ನಿನ್ನ ಕೆಡವೆ
ಬರಿದಾದ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟೆ ನಿನ್ನ ಮುದ್ದಿನ ಅನ್ನ ಕಾಳಿಂಗ್ರವ ಅವನ ಅಧಿಕಾರ ಅಂತಸ್ತನ್ನು ನಿರ್ನಾಮ ಮಾಡಿ ಈ ಊರಿಗೆ ಪುಂಡ ಪುರಾರಿಯಾಗಿ ನಾನು ಮೆರೆದಿದ್ದರೆ ನನ್ನ ಹೆಸರು ವಿಕ್ರಮನೇ ಅಲ್ಲ. ಇದು 26ನೇ ಶತಮಾನದ ಕಂಪ್ಯೂಟರ್ ಯುಗ. ಬರ್ತಾರೆ ಮತ್ ಬಂದೇ ಬರ್ತಾರೆ. ಓಹೋ, ಯಾರಿಲ್ಲದ ಈ ಅಭಯಾರಣ್ಯದಲ್ಲಿ ಯಾವುದೋ ಹಕ್ಕಿ ಕುಹು ಕುಹು ಎಂದು ಹಾಡುತ್ತಿದೆಯಲ್ಲ. ಬೇಟೆಯಾವುದಾದರೆ ನನಗೇನು, ನನ್ನ ಕಾರ್ಯ ಸಾಧನೆ ಗುರಿ ಒಂದೇ. ಪ್ರೀತಿಯಿಂದ ಸಮೋಪಾಯದಿಂದ ಹೇಳುವೆ, ನನ್ನ ಮನ ತನಿಸುವ ಎಂದು. ಒಲಿದು ಬಂದರೆ ಇದೇ ದಿನವೇ ಸ್ವರ್ಗ, ಇಲ್ಲದಿದ್ದರೆ ಬಲಾತ್ಕಾರ. ಹಲೋ ಮಿಸ್. ಯಾರವರು? ಏನ್ ಮೇಡಮ್ ಇಷ್ಟು ಬೇಗ ಮರ್ತು ಬಿಡುವ? ನಾನು ನಿಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್ ನಾಗರಾಜ್. ಓಹೋ, ನಾಗರಾಜ್, ಬರೀ ನಿನ್ನ ಹೆಸರು ಹೇಳೋದಕ್ಕೆ ಇಷ್ಟೊಂದು ಬಿಲ್ಡಪ್ ತೆಗೆದುಕೊಳ್ತಾ ಇದೆಯಲ್ಲ. ಭಾರತ ರತ್ನ ಪ್ರಶಸ್ತಿ ಪಡೆದವರು ಕೂಡ ನಿನ್ನ ಹಾಗೆ ವರ್ಣಿಸುವುದಿಲ್ಲ. ಅದಿಲ್ಲಿ ನನ್ನನ್ನು ತಡೆದು ನಿಲ್ಲಿಸಿದೆಯಲ್ಲ. ನೋಡಿ ಕಲ್ಪನಾ ಅವರೇ, ಯಾರಿಲ್ಲದ ಈ ಅಭಯಾರಣ್ಯದಲ್ಲಿ ಒಂಟಿಯಾಗಿ ಹಾಡಿ ನಲಿತಿರುವರಲ್ಲ, ನಿಮಗೆ ಬೇಸರವಾಗೋದಿಲ್ಲವೇ? ಬೇಸರ? ನನಗೇಕೆ ಬೇಸರ ಆಗ್ಬೇಕು? ಮನಸ್ಸಿಚ್ಛೆಯಂತೆ ನಾನು ಹಾಡಿಕೊಂಡಿದ್ದೆ. ನೋಡಿ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲವಲ್ಲ, ಹೇಗೆ ಹೇಳಲಿ? ನೋಡಿ, ಅದೇನ್ ಹೇಳ್ಬೇಕಂತ ಇದ್ರು ನೇರವಾಗಿ ಹೇಳಿ, ನಾನು ಹೋಗ್ಬೇಕು. ಅವಸರ ಏಕೆ ಮಾಡುತ್ತಿರುವಿರಿ? ಈ ಸುಂದರ ಸೊಬಗಿನ ಸೌಂದರ್ಯ ಸಿರಿ ಸಂಪತ್ತಿನಲ್ಲಿ ಪ್ರಾಣಿ ಪಕ್ಷಿಗಳು ಜೋಡಿ ಜೋಡಿಯಾಗಿ ಹಾಡಿ ನಲಿತಿವೆ, ನೀನೇಕೆ ಒಬ್ಬಂಟಿ? ನೋಡು, ಇಲ್ಲದ ತಲೆ ಹಾಟೆ ನನ್ನ ಮುಂದೆ ತೋರಿಸ್ಬೇಡ. ಏನು ವಿಷಯ ಅಂತ ತಿಳಿಸು. ಇದೇನು ಕಲ್ಪನಾ ನೀನು ಕೇಳುತ್ತಿರೋ ಪ್ರಶ್ನೆ? ತುಂಬಿ ಬಯಸಿ ಬರುವುದು ಹೂವಿರುವ ಜಾಗಕ್ಕೆ ನಾನು ಬಯಸಿ ಬಂದಿರುವುದು
ಈ ನಿನ್ನ ಸೌಂದರ್ಯಕ್ಕೆ ಮರಳಾಗಿ ನಾನು ಬಂದಿದ್ದ ತಪ್ಪ ಹೇಳು ಕಲ್ಪನಾ, ಹೇಳು. ಆ ಆಸೆ ಬೇರೆ ಇಟ್ಕೊಂಡಿದ್ಯಾ? ನಾನು ಯಾರು ಗೊತ್ತಾ? ಈ ಊರ ಶ್ರೀಮಂತ ಕಾಳಿಂಗರಾವನ ತಂಗಿ ನಾನು. ಆಫ್ಟರ್ ಆಲ್ ನಮ್ಮ ಮ್ಯಾನೇಜರ್ ನೀನು. ನನ್ನ ಮೇಲೆ ಮನಸ್ಸಿಟ್ಕೊಂಡಿದ್ಯಾ? ನೋಡು ಕಲ್ಪನಾ, ನೀನು ಹೇಳುತ್ತಿರುವುದು ನಿಜ. ನೀವು ಶ್ರೀಮಂತರು, ಬಂಗಾರ ತಟ್ಟೆಯಲ್ಲಿ ಊಟ ಮಾಡುವವರು, ಬಂಗಾರದ ಮಂಚದ ಮೇಲೆ ಮಲಗುವವರು. ಆದರೆ ಏನು ಬಂತು, ನನ್ನಂತ ಗಂಡಿನ ತೋಳಿನ ಆಸರೆ ಇಲ್ಲವೇ? ಸುಖ ಸಿಗುವುದೇ ಇಂಪಾಸಿಬಲ್ ಕಲ್ಪನಾ, ಇಂಪಾಸಿಬಲ್. ಬಳಕೋ ಬಳ್ಳಿ ಅಂತ ನಿನ್ನ ಸೊಂಟ ಅಡಿಯಿಂದ ಮುಡಿವರೆಗೂ ಏನೆಂದು ವರ್ಣಿಸಲು ಹೇಳು ಕಲ್ಪನಾ, ಹೇಳು. ಓಹೋ, ಕವಿರತ್ನ ಕಾಳಿದಾಸನಂತೆ ನೀವು ನನ್ನನ್ನು ವರ್ಣಿಸಿದ್ರಲ್ಲ, ನಿಮ್ಗೆ ತುಂಬಾನೇ ಥ್ಯಾಂಕ್ಸ್. ನಾನಿನ್ನೋ ಬರ್ತೀನಿ. ನಿಲ್ಲು ಕಲ್ಪನಾ, ನಿಲ್ಲು. ಇನ್ನೂ ನನ್ನ ಆಸೆ ತೀರಿಲ್ಲ. ನೋಡು, ನಿನ್ನ ಆಸೆ ಅರಿಗಿ ನೀನು ಆಗ್ಲಾರೆ. ಈ ವಿಷಯ ನಮ್ಮ ಮನೆಗೆ ಏನಾದ್ರೂ ಗೊತ್ತಾದ್ರೆ ನೀನು ಜೀವನದ ಇರ್ತೀಯಾ? ನನ್ನ ಜೀವ ತೆಗೆದುಕೊಂಡು ಯಾವನಿದ್ದಾನೆ ಈ ಊರಲ್ಲಿ? ನೀನಾಗಿ ಒಲಿದು ಬರುವಂತೆ ಸಮಾಧಾನದಿಂದ ಹೇಳಿದೆ. ಈ ಊರಲ್ಲಿ ಪುಂಡನು ನಾನೇ, ಒಟ್ಟಾರಿನೂ ನಾನೇ. ನೀನು ನನ್ನಿಂದ ತಪ್ಪಿಸಿಕೊಂಡೋದು ಕನಸಿನ ಮಾತು ಕಲ್ಪನಾ, ಕನಸಿನ ಮಾತು. ಏ ನಾಗರಾಜ್, ನಾನು ಕೂಡ ಒಂದು ವಿಷಯ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ಈಗಾಗ್ಲೇ ನಾನೊಬ್ಬನನ್ನ ಪ್ರೀತಿಸ್ತಾ ಇದ್ದೀನಿ. ನಾನೇ ಪುಂಡ, ನಾನೇ ಪುಡಾರಿ ಅಂತ ಜಂಬ ಕಚ್ಕೊಳ್ಬೇಡ. ನಿಮ್ಮಂತ ನೀಚರನ್ನು ಹೊತ್ತು ಬುದ್ಧಿ ಕಲಿಸೋದಕ್ಕೆ ಅಂತ ಬರ್ತಾನೆ ನನ್ನ ಗಂಡನಾಗಿ. ಯಾರವನು? ಅವನೇ ವೀರಭದ್ರ. ನಾನು ಅವನಿಗೆ ಮನಸ್ಸು ಹೋಗಿರುವೆ. ಭದ್ರ. ತಿನ್ನಲು ಕೂಳು ಗತಿಯಿಲ್ಲವೇ? ಮನೆ ಮನೆ ಅಲಿದಾಡು ಬಡವ. ಆ ಬಡವಿಕರಿ ವೀರಭದ್ರನು ನಿನ್ನ ಪ್ರಿಯಕರನೇ. ರಿಯಲ್ ಕ್ಲೈಮ್ಯಾಕ್ಸ್ ಕೌಂಟ್ ಶೋ. ಹತ್ರ ಬಾ ಕಲ್ಪನಾ, ಹತ್ರ ಬಾ. ಎಷ್ಟಂತ ಮಾತನಾಡೋದು? ಏಯ್, ಜೋರ್ ಸರ್ ನಿಂತ್ಕೋ. ಒಬ್ಬಂಟಿ ಹೇಳು. ಮಧ್ಯರಾತ್ರಿಯಲ್ಲಿ ಒಬ್ಬಳೆ ತಿರುಗಾಡುವ ಕಾಲ ಬಂದಾಗ ನಮ್ಮ ಮಹಾತ್ಮ ಗಾಂಧೀಜಿಯರು ಕಂಡ್ರ ಕನಸ ನನಸಾಗುವುದು. ಅದರಲ್ಲಿ ಒಬ್ಬ ಕಾಮುಕನಂತೆ ಬಂದು ನನ್ನನ್ನು ಅತ್ಯಾಚಾರ ಮಾಡ್ತೇನೆ ಅಂತ ಬರ್ತಾ ಇದೆಯಲ್ಲ, ನಿಮ್ಮಂತ ಕಾಮುಕರಿಗೆ ಗುಂಡಿಟ್ಟು ಕೊಲ್ಲಬೇಕು. ಶಾಬಾಸ್ ಕಲ್ಪನಾ, ಶಾಬಾಸ್. ನಿಜ ನಿನ್ನ ಮಾತು. ದಿನಕ್ಕೊಂದು ಅತ್ಯಾಚಾರ ಏಕೆ ನಡೀತಿದೆ ಗೊತ್ತಾ? ನಮ್ಮಂತ ಕಾಮಕರು ತಪ್ಪೆಂದು ವಾದಿಸ್ತಿರಲ್ಲ. ಮೊದಲು ನಿನ್ನಂತ ಚಂದೊಳ್ಳ ಚೆಲುವೆ ಇರುತ್ತೆ ತಪ್ಪು. ಕಾಮ ಪ್ರಚೋದನೆ ಆಗುವಂತೆ ತೋಳಿಲ್ಲ ತುಂಡು ಬಟ್ಟೆ ಹಾಕಿಕೊಂಡು ಯಾವ ಸಿನಿಮಾ ನಟಿಯರಿಗೂ ನಾವೇನು ಕಡಿಮೆಲ್ಲ ಅಂದುಕೊಂಡು ಬ್ಯೂಟಿ ಪಾರ್ಲರ್ ಮೇಕಪ್ ಮಾಡಿಸಿಕೊಂಡು ಬಂದರೆ ನಮ್ಮಂತ ಗಂಡು ಹೇಗೆ ಸುಮ್ಮನೆ ಸಾಧ್ಯ? ಹೇಳು ಕಲ್ಪನಾ, ಹೇಳು. ನೀಚ, ಒಬ್ಬಂಟಿ ಹೆಣ್ಣು ಮೇಲೆ ಈ ರೀತಿ ಕಾಮದ ಕಣ ಹಾಕ್ತಾ ಇದೆಯಲ್ಲ, ನನಗೆ ಒಂದು ಬುದ್ಧಿ ಕಲಿಸಲು ಬರುತ್ತಾರೆ ಈ ನಮ್ಮ ಸಮಾಜದ ಜನ. ಸಮಾಜ ಎಲ್ಲಿದೆ ನಿನ್ನ ಹಾಳು ಸಮಾಜ? ನೀನು ಸ್ಕೂಲ್ ಕಾಲೇಜಲ್ಲಿ ಕೊಟ್ಟು ಅಭ್ಯಾಸ ಮಾಡಿದ ಸಮಾಜ ಏನಿಲ್ಲ ಕಲ್ಪನಾ. ಇದು ಒಂದು ಬೇರೆದ್ದೇ ಸಮಾಜ. ಗಂಡನಿದ್ದರು ಮಿಂಡನನ್ನು ಮನೆಗೆ ಕರೆಸಿ ಚಕ್ಕಂದವಳು ಹಾದುಗಿತ್ತರೆ ಎಷ್ಟಿಲ್ಲ ಈ ಸಮಾಜದಲ್ಲಿ. ಕಾಲೇಜ್ಗೆ ಹೋಗಿ ಬರ್ತಾನಂತ ಹೇಳಿ ಟೆಕ್ನಿಕ್ ಸಿನಿಮಾ ನೋಡಿಕೊಂಡು ಬರೋ ಹೆಣ್ಣೆಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಡೈಲಾಗ್ ಆಗಿರ್ಬೋದು, ಆದ್ರೆ ಇದೇ ರಿಯಲ್. ಈ ಶುಭ ಸಂಜೆ ತಂಗಾಳಿಯಲ್ಲಿ ಮೈ ಬಿಸಿ ಇರ್ತೀವಿ. ತಂಪಾಗಿಸುವ ಕಲ್ಪನಾ, ತಂಪಾಗಿಸುವ. ಬೇಡ, ನನ್ನ ಏನ್ ಮಾಡ್ಬೇಡ. ದಯವಿಟ್ಟು ನನ್ನ ಪಾಡಿಗೆ ನನ್ ಬಿಟ್ಬಿಡು ಪ್ಲೀಸ್. ನೀನು ಕಾಪಾಡಿ ಎಂದು ಚೀರಾಡಿದ್ರು ನಿನ್ನನ್ನು ಕಾಪಾಡಿ ಯಾರು ಬರುವುದಿಲ್ಲ. ಯಾಕೆಂದ್ರೆ ಇದು ನಿರ್ಜನ ಅಭಯಾರಣ್ಯ. ಇದು ಜಡಿಗೆ ಮಲ್ಲಿಗೆ ಮುರಿದು ಮುಸುರೆ ತಿಕ್ಕೋ ಹೆಣ್ಣು ನೀನು. ನಿನಗೆ ಎಷ್ಟು ಇರಬೇಕಾದ್ರೆ ದೊಡ್ಡ ಮೀಸದ್ದು ಗಂಟು ನಾನು. ನನಗೆ ಎಷ್ಟು ಇರಬೇಡ. ಅಯ್ಯೋ, ಕಾಪಾಡಿ.
ಒಂಟಿಯಾಗಿ ಸಿಕ್ಕ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಮುಂದಾದ ಪಶುವೆ, ಬಿಡೋ ಅವಳ ಕೈನ. ನನ್ನ ಸಲ್ಲದ ಯಾಕೆ ಬರೋನು ನೀನೇವನಲ್ಲ ಮಗನೇ. ಅಣ್ಣನಿಗೆ ತಕ್ಕ ತಮ್ಮನಾಗಿ, ಅತ್ತಿಗೆ ಪ್ರೀತಿಯ ಮಗನಾಗಿ, ಈ ನಾಡಿನ ಜನರ ಕಣ್ಣಾಗಿ, ಈ ಊರಲ್ಲಿ ನಾವೇ ಪುಣರು ನಾವೇ ಪುಡಾರಿಗಳು ಎಂದು ಮೆರೆಯುತ್ತಿರುವ ನಿನ್ನಂತ ಕಚ್ಚರಕ ಕಾಮರ್ಗಳಿಗೆ ಎದ್ದು ಬಂದಿರು ಕಲಿಯುಗದ ವೀರಭದ್ರ. ಭದ್ರ ತಿನ್ನಲು ಕೂಳು ಗತಿ ಇಲ್ಲದೆ ಮನೆ ಮನೆ ಹಿಡಿದಾಡೋ ಬಡವ ನನ್ನ ಕಾರ್ಯಕ್ಕೆ ಅಡ್ಡಿ ಬರ ಮಗನೇ. ಮತ್ತೆ ಕೂಗದರು ಬಡವ ಬಡವ ಎಂದು ಹುಚ್ಚು ಹುಚ್ಚು ಮಾತಾಡಬೇಡ ಮಗನ. ಮತ್ತೆ ಕೂಗಿದರು ಬಡವ ಎಂದು ನಿನ್ನ ನಾಲಿಗೆಯನ್ನು ಕತ್ತರಿಸಿ ಚೆಲ್ಲಿಬಿಟ್ಟೆನು ಮಗನ. ಕಂಡವರ ಮನೆ ಹೆಣ್ಣು ಮಕ್ಕಳ ಮೇಲೆ ಶೀಲದ ಜೊತೆ ಚೆಲ್ಲಾಟವಾಡಲು ಮುಂದಾದ ನೀನು ಒಬ್ಬ ಗಂಡಸ ನರಸತ್ತ ನಾಮರ್ದ. ನನ್ನ ಗಂಡಸರ ಇವಳನ್ನು ಕಾಪಾಡಲು ಬಂದಿರುವಲ್ಲ, ಇವಳನ್ನು ನಿನ್ನ ತಂಗಿನ ಇಲ್ಲ ನಿಮ್ಮ ಅಕ್ಕನ ಮಗ. ಲೇ ನಜ, ಸಾಕಾಗಿ ನಿಂತ ಇವಳನ್ನು ನಿನ್ನಂತ ಕಾಮಕನ ಕೈಯಲ್ಲಿ ಬಿಟ್ಟು ಹೋಗಲು ನಿನ್ನಂತ ಹೇಳಿ ಕನ್ಸಲ್ಲ. ಹೆಣ್ಣಿನ ಶೀಲ ಕಾಪಾಡಲು ಅಕ್ಕ ತಂಗಿನ ಯಾಕೋ ಆಗಿರ್ಬೇಕು. ಯಾರ ಮನೆ ಹೆಣ್ಣಾದ್ರೂ ಸರಿ ಅವಳ ಮಾನ ಕಾಪಾಡುವುದು ನನ್ನ ಮೊದಲ ಕರ್ತವ್ಯ. ನೀನು ನಿಜವಾದ ಗಂಡಸೆ ಆಗಿದ್ರೆ, ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ, ನಿನ್ನಲ್ಲಿ ಗಂಡಸ್ತನ ನರ ನಿನ್ನಲ್ಲಿದ್ರೆ ಮೊಟ್ಟ ಇವಳನ್ನ ಮೊಟ್ಟ ನೋಡೋಣ. ನನ್ನ ಗಂಡಸರ ಸಾಲಕ್ಕೆ ಮಗನೇ, ಇದರ ಪರಿಣಾಮ ಎದುರಿಸಲು ಕಲ್ಪನಾ, ನೀನು ಇವತ್ತು ಇವನು ಬಂದಂತ ಉಳಿದುಕೊಂಡಿರ್ಬೋದು. ಮುಂದೊಂದು ದಿನ ಕೆಣಕು ನಿನ್ನ ಮೈ ಮನ. ನೀನು ಗಂಡಸನಾಗಿದ್ದೆ, ಗಂಡಸ್ತನ ನರ ನಿನ್ನಲ್ಲಿದ್ದೆ. ಮುಂದಿನ ಚಿನ್ನಗಳನ್ನು ಕಾಪಾಡೋಲೆ ನೋಡೇ ಬಿಡ್ತೇನೆ ನೀನಾ. ಬರ್ತೀನಿ ಚಿನ್ನ, ಬಂದೇ ಬರ್ತೀನಿ. ಹೋಗಲೇ ಹೋಗು. ಇನ್ನಂತ ಹೆದರಿಕೆ ಮಾತುಗಳಿಗೆ ಹೆದರುವ ಹೇಳಿ ನಾನಲ್ಲ. ಇದೇನು ಕಲ್ಪನಾ, ಇಷ್ಟೊತ್ತನೆಯಲ್ಲಿ ಒಬ್ಬಂಟಿಯಾಗಿ ಏಕೆ ಬಂದಿರಿ? ಏನಂತ ಹೇಳ್ಬೇಕು, ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು. ಅದಕ್ಕೆ ಸ್ವಲ್ಪ ಕಾಡ್ ಸುತ್ತಾಡ್ಕೊಂಡು ಹೋಗ್ಬೇಕು ಅಂತ ಬಂದೆ. ಅಷ್ಟರಲ್ಲಿ ಆ ಕಾಮಕ ಬಂದು ನನ್ನ ಶೀಲ ಹಾಳು ಮಾಡೋದಕ್ಕೆ ನೋಡಿದ. ಸಮಯಕ್ಕೆ ಸರಿಯಾಗಿ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರಲ್ಲ, ನಿಜವಾಗ್ಲು ನೀವೇ ನನ್ನ ಪಾಲಿನ ದೇವ್ರು. ನಿಮ್ಗೆ ಯಾವ ರೀತಿ ಕೃತಜ್ಞತೆ ತಿಳಿಸ್ಬೇಕೆನ್ನೋದು ನನಗೊಂದು ತಿಳಿತಾನೆ ಇಲ್ಲ. ಕಲ್ಪನಾ, ಇದೇನು ಮಾತಾಡ್ತಿದ್ಯಾ? ಊರಿಗೆ ಶ್ರೀಮಂತರಾದ ನೀವು ಈ ಬಡವನ ಮುಂದೆ ಹೀಗೂ ಹಿಡಿಯೋದೆ? ನೋಡಿ, ಆಪತ್ ಕಾಲದಲ್ಲಿ ಇದ್ದವ್ರಿಗೆ ಆಪತ್ ಬಾಂಧವರೇ ನೀವು. ಶ್ರೀಮಂತರಾಗ್ಲಿ ಬಡವರಾಗಲಿ ಎಲ್ಲರೂ ಒಂದೇ. ನೀನು ತಿಳಿದಂತಾರೆ ಎಲ್ಲರೂ ತಿಳಿದಿದ್ದರೆ ಈ ಜಗತ್ತು ಹೀಗೇಕೆ ಇರುತ್ತಿತ್ತು ಕಲ್ಪನಾ, ಹೀಗೇಕೆ ಇರುತ್ತಿತ್ತು? ಭದ್ರ, ನಾನ್ ನಿಮ್ಮನ್ನ ಮನ್ಸಾರ ಪ್ರೀತಿಸ್ತಾ ಇದ್ದೀನಿ. ತಿನ್ನೋ ಪ್ರತಿಯೊಂದು ಅಕ್ಕಿ ಕಾಳಿನಲ್ಲಿ ಅವರ ಹೆಸರು ಕೂಡ ಬರೆದಿರುತ್ತೆ. ಅದರಂತೆ ನಾನ್ ನಿಮ್ಮನ್ನ ಪ್ರೀತಿಸುತ್ತಿರುವೆ. ದಯವಿಟ್ಟು ಈ ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ. ನಿನ್ನ ಸೌಂದರ್ಯದ ಬಗ್ಗೆ ನಾನೆಲ್ಲಿ ಹೇಳಿದೆ ಕಲ್ಪನಾ? ದೇವಲೋಕದ ಸುರಸುಂದರಿ ನೀನು. ನಿದ್ದೆ ಗಣ್ಣಲ್ಲಿ ಬಡ್ದೆಬಿಸೋ ನಿನ್ನ ಮೈ ಮಾತ. ಗಂಧರ್ವ ಲೋಕದ ಸುರಸುಂದರಿ ನೀನು. ಅಂದರೆ ನಾನ್ ನಿಮ್ಗೆ ಇಷ್ಟ ಇಲ್ಲವೇನು? ನೋಡು ಕಲ್ಪನಾ, ನಿಮ್ಮನ್ನ ಕಾಳಿಂಗರಾವ್ ಬಡವರನ್ನು ಸುಲಿಗೆ ಮಾಡಿದ ಅನ್ಯಾಯ ಅತ್ಯಾಚಾರಗಳು ಒಂದ ಎರಡ ಎಲ್ಲವನ್ನು ಎಗ್ಗಿಲ್ಲದೆ ಮಾಡುತ್ತಾ ಬರ್ತಿದ್ದಾನೆ ನಿಮ್ಮ ಅಣ್ಣ. ನೋಡು ಕಲ್ಪನಾ, ನಾವು ಬಡವರು ತಿರುಕನೊಬ್ಬ ರಾಜನದ ಕನಸು ಕಾಣು ಜಯಮಾನ ನನ್ನದಲ್ಲ. ನನ್ನ ಬದುಕಿನ ದಾರಿಯೇ ಬೇರೆ. ನಾನು ಸತ್ಯ ನ್ಯಾಯ ನೀತಿ ಧರ್ಮದ ದಾರಿಯಲ್ಲಿ ನಡೆಯೋನು. ನಿಮಗೂ ಅಜಗಜಾಂತರ ವ್ಯತ್ಯಾಸವಿದೆ. ಭದ್ರ, ನಮ್ಮ ಅಣ್ಣ ಕೆಟ್ಟ ಕೆಲಸ ಮಾಡ್ತಾನೆ ಎಂದು ನಾನು ಅದೇ ರೀತಿ ಅಂತ ತಿಳ್ಕೊಂಡಿದ್ಯಾ? ಇಲ್ಲ, ಶ್ರೀಮಂತರು ಕೆಟ್ಟ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡಿರೋದು ಅದು ತಪ್ಪ. ಮೇಲಾಗಿ ನಾನ್ ನಿಮ್ಮನ್ನು ಪ್ರೀತಿಸುತ್ತಿರುವೆ.
ನನ್ನ ಪ್ರೀತಿಗೆ ನೀನು ಒಪ್ಕೊಂಡು ಹೋಗ್ದಿರೆ ಇವತ್ತೇ ನನ್ನ ಸಾವಾಗೋದು. ಎಂಥ ಮಾತನಾಡಿದೆ ಕಲ್ಪನಾ, ಎಂಥ ಮಾತನಾಡಿದೆ. ನಾನು ನಡೆಯೋ ದಾರಿಲಿ ಕಲ್ಲಿರಲಿ ಮುಳ್ಳಿರಲಿ, ನೋವಿರಲಿ ನಲಿವಿರಲಿ, ಸತ್ಯದ ಕಣ್ಣಿಗೆ ಮಣ್ಣೆರಚಿ ಜೊತೆಯಾಗಿ ನೀನು ಬರ್ತೀನಿ ಅಂದರೆ ನಾನೇಕೆ ಬೇಡವನಲ್ಲಿ. ಐ ಆಮ್ ರೆಡಿ. ಐ ಆಮ್ ವೆರಿ ಹ್ಯಾಪಿ. ಐ ಲವ್ ಯು ಭದ್ರಾ, ಐ ಲವ್ ಯು. ಸೇಮ್ ಟು ಯು ಕಲ್ಪನಾ, ಸೇಮ್ ಟು ಯು. ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡಬಾರದೆ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ, ಹೋ ಹೋ ಹೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ. ಹೀಗೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ನಡತಿ, ಹೋ ಹೋ. ಹೃದಯವೇ ಎಂದಿಗೂ ಸುಂದರ ಪ್ರೇಮಿಯು ಕಾಣುವ ಈ ಲೋಕವೇ ಸುಂದರ. ಈ ನಿದ್ದೂರವೇ ಜೀವವು ಸುಂದರ. ಇಡೀ ಚಂದವು ನಿರಂತ ಚಂದವು, ಅಂತರಂಗ ತುಂಬಿ ಚಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ